Yes, good morning dear students. Today we are discussing about the orthographic projection. In the last class we are learning about the isometric drawing and this drawings last video send it to you. ee video na nimge send madide neevu idanna kelava studentaru draw madidira idu isometric drawing nodi neevu hakidira ide same isometric drawing idu 3d drawings 3 dimensional drawings kanutte length breadth टोटल हाइट मूरू का ड्रॉयिंगली क्लियर शेप मत सैजन नोडकोबूद इे ड्रॉयिंग ना ईसोमेट्रिक ड्रॉयिंग अंत बरदी अथवा ईसोमेट्रिक प्रोजेक्शन अंतवी ईसोमेट्रिक प्रोजेक्शन ना आर्थोग्राफिक कन्वर्ट मे इन थर्ड आंगल प्रोजेक्शन नोड़ी इले फस्ट नहीं फस्ट हॉरिजॉन्टल लाइन सेंट्रल लाइन हेकोली 10 mm गैप लाइन ड्रा मोली इष्टाद मेले नेक्स्ट वर्टिकल 90 डिग्री लाइन ड्रा मोली 90 डिग्री 90 डिग्री लाइन फस्ट लाइन ड्रा मोली करेक्ट सेंटर के कड़े एर कड़े ईक्वल डिवाइड मोली ईक्वल लेंथ सेंटर लाइन 10 mm मत ही कड़े 10 mm मूरु वर्टिकल लाइन्स ड्रा मोली ईक्वल स्पेस हीगे मूरु हॉरिजॉन्टल लाइन मूरु वर्टिकल लाइन्स ड्रा मोली रेडी मोली इट्कोली यह ड्राइंग नोडी स्टडी शेप सैज मत लेंथ ब्रेड्थ हाइट मूरू क्यालकुलेट बर्दिटी इले नो कॉर्नर मत ही कॉर्नर एर कॉर्नर सेरसी वो लाइन ड्रा मे नमें 45 डिग्री लाइन बरत फस्ट 45 डिग्री लाइन ड्रा मोली फस्ट इोड़ फ्रंट व्यू साइड व्यू एंड टॉप व्यू मार्क तोर्सिदीनि नानी नोड़ कड़ेक्षन नि फ्रंट व्यू नोड़ी इली शेप नोड़क बेस लाइन 20 mm हाइट 20 mm विड्थ एंड देन अगेन 40 mm हाइट 30 mm विड्थ शेप ना फ्रंट व्यू आगे ड्रा मे फ्रंट व्यू साइड व्यू बंद साइड व्यू नी रेक्टैंगुलर ब्लॉक कानते नेक्स्ट अदर मेले रेक्टैंगुलर बॉक्स कानते अब साइड व्यू आगे नेक्स्ट टॉप व्यू बंद टॉप व्यू नो सेंटर यह टोटल लेंथ 70 mm सेंट्रल 30 mm रेक्टैंगल बॉक्स बरते सैडल 20 mm इंटू 50 mm रेक्टैंगल बॉक्स कहते अदर आपोजिट सैडल अस्ट 20 mm 50 mm लेंथ बॉक्स कहते सरना नावी फस्ट फ्रंट व्यून हाको इले ना हाको 3D ड्राइंग इतना 3D ड्राइंग्स आगे आइसोमेट्रिक ड्राइंग इले ऑर्थोग्राफिक प्रोजेक्शन बंद नमेंगे 2D ड्राइंग्स आगे 2 डायमेंशनल ड्राइंग्स आगते फस्ट नावी टोटल लेंथ 70 mm 70 mm ना सेंटर पॉइंट नो तोर्ता इलिए 70 mm मार्क स्केल इटकू आयता मार्क मक्रा टोटल हईट एस्ट नमें इलिए 40 अगेन मत 20 एर आडी नमें टोटल 60 mm बरते नो मार्क वर्टिकल लाइन लास्ट लाइन मार्क 60 के मार्क 40 मार्क नेक्स्ट अगेन 20 ಗೆ ಒಂದು ಮಾರ್ಕ್ ಮಾಡಿ ಈ ರೀತಿ ಮಾರ್ಕ್ ಮಾಡ್ಕೊಂಡು ಪ್ಯಾರಲ್ ಲೈನ್ಸ್ ನ ಡ್ರಾ ಮಾಡೋಣ ಥಿನ್ ಲೈನ್ಸ್ ನ ಫಸ್ಟ್ ಡ್ರಾ ಮಾಡಿ ಅಗೇನ್ 20 mm ನೀವು ಈ ಲೈನ್ ನ ಸೈಡ್ ವ್ಯೂನ್ನು ಪ್ರೊಜೆಕ್ಷನ್ ಮಾಡ್ಕೊಳ್ಳಿ ಫಸ್ಟ್ ನೀವು ಇಲ್ಲಿ ಫ್ರಂಟ್ ವ್ಯೂನ್ನ ಹಾಕ್ತಾ ಇದ್ದೀರಾ ಇಲ್ಲಿಗೆ ಟಾಪ್ ವ್ಯೂ ಬರುತ್ತೆ ಇಲ್ಲಿಗೆ ಸೈಡ್ ವ್ಯೂ ಬರುತ್ತೆ ನೋಡ್ಕೊಳ್ಳಿ ಇಲ್ಲಿ ಫಸ್ಟ್ ಫ್ರಂಟ್ ವ್ಯೂ ನಲ್ಲಿ ಲೈನ್ ನ ಸೈಡ್ ವ್ಯೂ ಲೈನ್ ಕಡೆಗೆನೆ ಥಿನ್ ಲೈನ್ ನ ಪ್ರೊಜೆಕ್ಷನ್ ಮಾಡ್ಕೊಳ್ಳಿ ಆಯ್ತಾ ಎರಡು ಲೈನ್ ನ ಡ್ರಾ ಮಾಡಿದ್ವಿ ಈ ಕಾರ್ನರ್ ಇಂದ 40 mm ಅಗೇನ್ 20 mm ಎರಡು ಪ್ಯಾರಲ್ ಲೈನ್ಸ್ ನ ಫ್ರಂಟ್ ವ್ಯೂ ಗೆ ಮತ್ತೆ ಸೈಡ್ ವ್ಯೂ ಗೆ ಎರಡು ಲೈನ್ ಎರಡು ಫೇಸಸ್ ಗಳನ್ನು ಎರಡು ಸೈಡ್ ವ್ಯೂ ಗಳನ್ನು ನೀವು ಲೈನ್ ನ ಡ್ರಾ ಮಾಡ್ಕೊಳ್ಳಿ ನೆಕ್ಸ್ಟ್ ವರ್ಟಿಕಲ್ ಲೆಂತ್ ಎಷ್ಟು ಇದೆ 70 mm ಇದೆ 70 mm ಈ ಕಾರ್ನರ್ ಇಂದ ಈ ಕಾರ್ನರ್ ಗೆ ಈ ಲೈನ್ ನಲ್ಲಿ 70 mm ನ ಮಾರ್ಕ್ ಮಾಡ್ಬಿಟ್ಟು ನೀವು ಒಂದು ಲೈನ್ ನ ಡ್ರಾ ಮಾಡ್ಕೊಳ್ಳಿ ಆ ಲೈನ್ ಬಂದು ನಿಮಗೆ ಫ್ರಂಟ್ ವ್ಯೂ ಮತ್ತೆ ಟಾಪ್ ವ್ಯೂ ಎರಡು ವ್ಯೂಸ್ ಗಳಲ್ಲೇನು ಲೈನ್ ನಂಬರ್ ಆಗಿ ಡ್ರಾ ಮಾಡ್ಕೊಳ್ಳಿ ನೋಡಿ ತೋರಿಸ್ತಾ ಇದೀನಿ ಪ್ಯಾರಲ್ ಲೈನ್ಸ್ ನ ಡ್ರಾ ಮಾಡಿ ಅರ್ಥ ಆಯ್ತಾ ಅಷ್ಟು ಅದು ಫ್ರಂಟ್ ವ್ಯೂ ನಿಂದ ಟಾಪ್ ವ್ಯೂ ನಿಂದ ಬಾಟಮ್ ಫ್ರಂಟ್ ವ್ಯೂ ಎಂಡ್ ವರೆಗೂನು ಒಂದು ವರ್ಟಿಕಲ್ ಲೈನ್ ನ ಡ್ರಾ ಮಾಡ್ಕೊಳ್ಳಿ ನಿಮಗೆ ಇಲ್ಲಿ ಒಂದು ರೆಕ್ಟಾಂಗುಲರ್ ಬಾಕ್ಸ್ ಸಿಗುತ್ತೆ 50 mm 60 mm ಹೈಟ್ ಅಂಡ್ ದೆನ್ 70 mm ಲೆಂತ್ ಗೆ ನೆಕ್ಸ್ಟ್ ಇಲ್ಲಿ ನೋಡಿ 20 mm ಗ್ಯಾಪ್ ಇದೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ
20 mm ಇದೆ ನೆಕ್ಸ್ಟ್ ಇಲ್ಲಿ ನಾವು 20 mm ನ ಮಾರ್ಕ್ ಮಾಡೋಣ ಆಯ್ತಾ ಈ ಕಡೆನೂ ಅಷ್ಟೇನೆ 20 mm ನ ಮಾರ್ಕ್ ಮಾಡೋಣ ಈ ಎರಡು ಮಾರ್ಕ್ ಮಾಡಿದ ಮೇಲೆ ಒಂದು ಎರಡು ತಿನ್ ಲೈನ್ಸ್ ನ ಡ್ರಾ ಮಾಡಿ ಈ ವರ್ಟಿಕಲ್ 90 ಡಿಗ್ರಿ ಲೈನ್ ಗೆ ಪ್ಯಾರಲಲ್ ಆಗಿ ಇಟ್ಕೊಂಡು ಟಾಪ್ ವ್ಯೂ ಮತ್ತೆ ಫ್ರಂಟ್ ವ್ಯೂ ಗೆ ಎರಡು ಕಡೆನೂ ಬರೋ ರೀತಿಯಾಗಿ ಒಂದು ತಿನ್ ಲೈನ್ ನ ಡ್ರಾ ಮಾಡಿ ನೆಕ್ಸ್ಟ್ 20 mm ಮಾರ್ಕ್ ಮಾಡಿರಲ್ಲ ಅಲ್ಲಿಗೆ ಸ್ಲೈಡ್ ಮಾಡ್ಕೊಂಡು ಸೆಟ್ ಸ್ಕ್ವೇರ್ಸ್ ಪ್ರೊಟೆಕ್ಟರ್ ಅನ್ನು ಉಪಯೋಗಿಸಿಕೊಂಡು ಪ್ಯಾರಲೈನ್ ನ ಡ್ರಾ ಮಾಡಿ ನೋಡಿ ಒಂದು ಶೇಪ್ ಸಿಕ್ತು ನಿಮಗೆ ಇಲ್ಲಿ ಡಾರ್ಕ್ ಮಾಡ್ತೀನಿ ನಾನು ಫ್ರಂಟ್ ವ್ಯೂ ನ ಫಸ್ಟ್ ಈ 70 mm ಲೈನ್ ಡಾರ್ಕ್ ಮಾಡಿ ನೆಕ್ಸ್ಟ್ 20 ಹೈಟ್ ಇದೆ 20 mm ಲೈನ್ ನ ಡಾರ್ಕ್ ಮಾಡಿ ನೆಕ್ಸ್ಟ್ ಈ ಕಡೆ ಎಂಡಲ್ಲಿ ನಸನೆ 20 mm ಲೈನ್ ನ ಡಾರ್ಕ್ ಮಾಡಿ ನೆಕ್ಸ್ಟ್ ನೋಡಿ ಇಲ್ಲಿಂದ ಇಲ್ಲಿಗೆ 20 mm ಲೈನ್ ನ ಡಾರ್ಕ್ ಮಾಡಬಹುದು ಈ ಲೆಂತ್ ಮತ್ತೆ ಈ ಲೆಂತ್ ಎರಡನ್ನು ಡ್ರಾ ಮಾಡಿ ತೋರಿಸ್ತೀನಿ ನೋಡಿ ನೆಕ್ಸ್ಟ್ ಈ ವರ್ಟಿಕಲ್ ಲೈನ್ ನ ಡ್ರಾ ಮಾಡ್ತೀನಿ ನೋಡಿ ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು ಇದು ಫ್ರಂಟ್ ವ್ಯೂ ಆಗಿರುತ್ತೆ 70 mm ಲೆಂತ್ 60 mm ಹೈಟ್ 40 mm ಅಂಡ್ ದೆನ್ 20 mm ಈ ಕಡೆ ಇಲ್ಲಿಂದ 20 mm 30 mm 20 mm ಗ್ಯಾಪ್ ಇರುತ್ತೆ क्लियर नमेंगे फ्रंट व्यू सिक्तु नेक्स्ट टॉप व्यू होगा ना टॉप व्यू नली नमेंगे विड्थ बंदु 50 mm इदे इल्लिंद इल्लिगे 50 mm इदे 50 mm ना मार्क माड्कोळ्ळि मार्क माड्कोंडु पैरलाइज़ ना ड्रा माडि सेट स्क्वेर्स ना नीटागि इट्कोंडु पैरलल आगि लाइन ना कोइन्सिडेंस माड्कोंडु पैरलाइन ना ड्रा माडि 50 mm गे आ 50 mm लाइन ई 45 डिग्री इल्लि ಬಂದಿದೆ ಅಲ್ಲಿಂದ ಸ್ಟಾರ್ಟ್ ಆಗಲಿ ಅಪ್ ಟು ದ ಎಂಡ್ ಆಫ್ ಟಾಪ್ ವ್ಯೂ ಫುಲ್ ಕ್ರಾಸ್ ಆಗಿ ನೋಡಿ ನಿಮಗೆ ಕ್ಲಿಯರ್ ಆಗಿ ಟಾಪ್ ವ್ಯೂ ಸಿಗುತ್ತೆ ಫ್ರಂಟ್ ವ್ಯೂ ಆದ ತಕ್ಷಣ ನೀವು ಟಾಪ್ ವ್ಯೂಗೆ ಹೋಗಬೇಕು ಟಾಪ್ ವ್ಯೂ ಶೇಪ್ ಬಂದಿದೆ ನೋಡಿ ಡಾರ್ಕ್ ಮಾಡ್ತಾ ಹೋಗ್ತೀನಿ ಒನ್ ಬೈ ಒನ್ ಲಾಸ್ಟ್ ಲೈನ್ ಈ ಲೈನ್ ನ ನಾನು ಡಾರ್ಕ್ ಮಾಡಿದೆ ನೆಕ್ಸ್ಟ್ ಈ ಸೆಕೆಂಡ್ ಲೈನ್ ನ ಡಾರ್ಕ್ ಮಾಡ್ತೀನಿ ನೋಡಿ ನೆಕ್ಸ್ಟ್ ಈ ಥರ್ಡ್ ಲೈನ್ ಫೋರ್ತ್ ಲೈನ್ ನ ಡಾರ್ಕ್ ಮಾಡ್ತೀನಿ ನೋಡಿ ಅಗೇನ್ ಈ ಕಡೆ ಎಂಡ್ ಲೈನ್ ಆ ಕಡೆ ಎಂಡ್ ಲೈನ್ ನ ಡಾರ್ಕ್ ಮಾಡ್ತೀನಿ ನೋಡಿ ನಿಮಗೆ ಕ್ಲಿಯರ್ ಆ ಟಾಪ್ ವ್ಯೂ ಸಿಗುತ್ತೆ ಒಂದು ಫೇಸ್ ಒಂದು ರೆಕ್ಟಾಂಗ್ಯುಲರ್ ಫೇಸ್ ಸೆಕೆಂಡ್ ರೆಕ್ಟಾಂಗ್ಯುಲರ್ ಫೇಸ್ ನೆಕ್ಸ್ಟ್ ಥರ್ಡ್ ರೆಕ್ಟಾಂಗ್ಯುಲರ್ ಫೇಸ್ 1 2 3 1 2 3 1 2 3 ಈ ಡೈರೆಕ್ಷನ್ ನಿಂತ್ಕೊಂಡೆ ನೋಡಬೇಕು ನೀವು ಫ್ರಂಟ್ ವ್ಯೂ ನಲ್ಲಿ ಎಲ್ಲಿ ನಿಂತಿದ್ರೆ ಅದೇ ಪ್ಲೇಸ್ ಅಲ್ಲಿ ನಿಂತು ನೋಡಿದಾಗ ನಿಮಗೆ ಟಾಪ್ ವ್ಯೂ ಈ ಮೂರು ಸೆಕ್ಷನ್ಸ್ ಗಳು ಕಾಣುತ್ತೆ ಅರ್ಥ ಆಯ್ತಾ ನೆಕ್ಸ್ಟ್ ನಾವು ಸೈಡ್ ವ್ಯೂ ಗೆ ಬಂದ್ರೆ ಕ್ಲಿಯರ್ ಟಾಪ್ ವ್ಯೂ ಕ್ಲಿಯರ್ ಆಯ್ತು ನೆಕ್ಸ್ಟ್ ಸೈಡ್ ವ್ಯೂ ಗೆ ಬಂದ್ರೆ ಆಲ್ರೆಡಿ ನೀವು ಫ್ರಂಟ್ ವ್ಯೂ ನ ಲೈನ್ ನ ಪ್ರೊಜೆಕ್ಷನ್ ಮಾಡ್ಕೊಂಡಿದ್ದೀರಾ ಎಷ್ಟು ಹೈಟ್ ಇರಬೇಕು 20 mm 40 mm ಗೆ ಇಲ್ಲಿ ವಿಡ್ತ್ ಬಂದು ಟಾಪ್ ವ್ಯೂ ನಲ್ಲಿ ಎಷ್ಟು ಹೈಟ್ ಇರುತ್ತೆ ಅದೇ ವಿಡ್ತ್ ಹೀಗೆ ಬಂದು 45 ಡಿಗ್ರಿ ನಲ್ಲಿ ಡೌನ್ ಆದ್ರೆ ಲೈನ್ ನಿಮಗೆ ಅದೇ ವಿಡ್ತ್ ಸಿಗುತ್ತೆ ಆಟೋಮ್ಯಾಟಿಕ್ ಆಗಿ ಈ 90 ಡಿಗ್ರಿ ಲೈನ್ಸ್ ಗೆ ಪ್ಯಾರಲಲ್ ಆಗಿ ನೀವು ಲೈನ್ ನ ಡ್ರಾ ಮಾಡಬೇಕಾಗುತ್ತೆ ಎಲ್ಲಿ 45 ಡಿಗ್ರಿ ಗೆ ಬಂದು ಲೈನ್ ಟಾಪ್ ಲೈನ್ ಟಚ್ ಆಗಿರುತ್ತೆ ಆ ಲೈನ್ ಇಂದ ನೀವು ಲೈನ್ ನ ಪ್ರೊಜೆಕ್ಟ್ ಮಾಡ್ಕೊಳ್ಳಿ ಸೈಡ್ ವ್ಯೂ ಕಡೆಗೆ ನಿಮಗೆ ನೋಡಿ ಇಲ್ಲಿ ಸೈಡ್ ವ್ಯೂ ಕ್ಲಿಯರ್ ಸಿಗುತ್ತೆ ಇಲ್ಲಿ ಒಂದು ಫೇಸ್ ಇಲ್ಲಿ ಒಂದು ಫೇಸ್ ಈ ಎರಡು ಫೇಸ್ ಗಳು ಕಾಣುತ್ತೆ ಇಲ್ಲಿ ಒಂದು ಫೇಸ್ ಇಲ್ಲಿ ಎರಡು ಫೇಸ್ ಈ ಎರಡು ಫೇಸ್ ಕಾಣುತ್ತೆ ನೀವು ಡಾರ್ಕ್ ಮಾಡಿದ್ರೆ ನಿಮಗೆ ಡ್ರಾಯಿಂಗ್ ಫಿನಿಶ್ ಆಗುತ್ತೆ ನೋಡಿ ಫಸ್ಟ್ ಹಾರಿಜಾಂಟಲ್ ಲೈನ್ ಗಳನ್ನ ಡಾರ್ಕ್ ಮಾಡ್ತಾ ಬನ್ನಿ ಆಟೋಮ್ಯಾಟಿಕ್ ಆಗಿ ನಿಮಗೆ ಯಾವುದೇ ಡೈಮೆನ್ಷನ್ ತಗೊಂಡಿಲ್ಲ ಅಂದ್ರೆ ನಿಮಗೆ ಕ್ಲಿಯರ್ ಶೇಪ್ ಸಿಗುತ್ತೆ ಸೈಡ್ ವ್ಯೂ ನಲ್ಲಿ ಫ್ರಂಟ್ ವ್ಯೂ ನಿಂದ ಟಾಪ್ ವ್ಯೂ ಗೆ ಲೈನ್ ನ ಪ್ರೊಜೆಕ್ಟ್ ಮಾಡ್ಕೊಳ್ಳಿ ಟಾಪ್ ವ್ಯೂ ನಿಂದ 45 ಡಿಗ್ರಿ ಕಡೆಗೆ ಪ್ರೊಜೆಕ್ಟ್ ಮಾಡ್ಕೊಳ್ಳಿ 45 ಡಿಗ್ರಿ ಇಂದ ಸೈಡ್ ವ್ಯೂ ಲೈನ್ ಕಡೆಗೆ ಪ್ರೊಜೆಕ್ಟ್ ಮಾಡ್ಕೊಳ್ಳಿ ನೋಡಿ ಇದೊಂದು ಫೇಸ್ ಇದೊಂದು ಫೇಸ್ ನೆಕ್ಸ್ಟ್ 1 2 ಎರಡು ಫೇಸ್ ಕ್ಲಿಯರ್ ಆಯ್ತು
ಇದನ್ನೇ ಆರ್ಥೋಗ್ರಫಿ ಪ್ರೊಜೆಕ್ಷನ್ ಅಂದರೆ ಥರ್ಡ್ ಆ್ಯಂಗಲ್ ಪ್ರೊಜೆಕ್ಷನ್ ಅಲ್ಲಿ ನಾವು ಈ ಒಂದು ಐಸೋಮೆಟ್ರಿಕ್ ಡ್ರಾಯಿಂಗ್ನ ಈ ಡೈರೆಕ್ಷನ್ ನಿಂತ್ಕೊಂಡು ಫ್ರಂಟ್ ವ್ಯೂನ ನೋಡಿದ್ರೆ ಫ್ರಂಟ್ ವ್ಯೂ ಈ ರೀತಿ ಕಾಣುತ್ತೆ, ಟಾಪ್ ವ್ಯೂ ಈ ರೀತಿ ಕಾಣುತ್ತೆ, ಸೈಡ್ ವ್ಯೂ ಈ ರೀತಿ ಕಾಣುತ್ತೆ. ಅರ್ಥ ಆಯ್ತಲ್ಲ ಸ್ಟೂಡೆಂಟ್ಸ್? ಓಕೆ, ಇದಿಷ್ಟು ಆದಮೇಲೆ ನಾವು ಅನ್ವಾಂಟೆಡ್ ಲೈನ್ಸ್ನ ರಿಮೂವ್ ಮಾಡಬೇಕಾಗತ್ತೆ. ಅದಕ್ಕೂ ಮುಖ್ಯವಾಗಿ ನಾವು ಡೈಮೆನ್ಷನಿಂಗ್ ಮಾಡ್ಕೋಬೇಕಾಗತ್ತೆ. ಡೈಮೆನ್ಷನಿಂಗ್ ಐಸೋಮೆಟ್ರಿಕ್ ಡ್ರಾಯಿಂಗಲ್ಲಿ ಎಷ್ಟಿರುತ್ತೆ ಅಷ್ಟನ್ನು ಮಾತ್ರನೇ ಆರ್ಥೋಗ್ರಾಫಿಕ್ ಲೈನ್ಗೆ ನೀವು ಬರೆದ್ರೆ ಸಾಕು, ಇಲ್ದಿರೋದೆಲ್ಲ ಕೌಂಟ್ ಮಾಡಿ ಟೋಟ್ಲು ಮಾಡಿ ಏನು ಬರೆಯೋಕೋಬೇಡಿ. ನಮಗೆ ಇಲ್ಲಿ ಏನಿದೆ, 70 ಇದೆ, 70 ಬರೀಬೇಕು. 50 ಇದೆ, 50 ಬರೀಬೇಕು. 20, 20, 40, 30 ಇಷ್ಟು ಡೈಮೆನ್ಷನ್ಸ್ಗಳು ಮಾತ್ರ ನಾವು ಇಲ್ಲಿ ಬರೀಬೇಕಾಗತ್ತೆ. ಫಸ್ಟ್ ನಾವು 70 ಡೈಮೆನ್ಷನಿಂಗ್ ಮಾಡೋಣ. ಲೈನ್ನ ಪ್ರೊಜೆಕ್ಟ್ ಮಾಡ್ಕೊಳ್ಳಿ, ಪ್ರೊಜೆಕ್ಷನ್ ಲೈನ್. ನೆಕ್ಸ್ಟ್ ಇಲ್ಲಿಂದ 10 mm ಗ್ಯಾಪ್ನ ಬಿಟ್ಬಿಟ್ಟು ಒಂದು ಡೈಮೆನ್ಷನ್ ಲೈನ್ನ ಹಾಕಿ, ಸೈಡ್ ವ್ಯೂನಲ್ಲೂ ಡೈಮೆನ್ಷನ್ ಲೈನ್ನ ಹಾಕಿ, ಫ್ರಂಟ್ ವ್ಯೂನಲ್ಲೂ ಡೈಮೆನ್ಷನ್ ಲೈನ್ನ ಡ್ರಾ ಮಾಡಿ. ಇಲ್ಲಿ ನೀವು ಹ್ಯಾರೆಡ್ಸ್ನ ಹಾಕಬೇಕಾಗತ್ತೆ ಅಟ್ ಬೋತ್ ದ ಎಂಡ್ಸ್ ಆಫ್ ದ ಡೈಮೆನ್ಷನ್ ಲೈನ್. ಡೈಮೆನ್ಷನ್ ಲೈನಲ್ಲಿ ಎಂಡ್ಸಲ್ಲಿ ಇಲ್ಲಿ ನೀವು ಹ್ಯಾರೆಡ್ಸ್ನ ಹಾಕಬೇಕಾದ್ರೆ 3:1 ರೇಷನಲ್ಲೇ ಇರಬೇಕು. ನೀವು ಲೆಂತ್ ಎಷ್ಟು, ಹೈಟ್ ಎಷ್ಟು ಅಂತೀರಾ, ಅದ್ರ 3:1 ಲೆಂತ್ ಇರಬೇಕು. ಹ್ಯಾರೆಡ್ಸ್ಗಳನ್ನ ನೋಡ್ಕೊಂಡು ಹಾಕಿ ಡೈಮೆನ್ಷನ್ ಫಿಗರ್ನ ವ್ಯಾಲ್ಯೂಸ್ನ ನೀವು ಡೈಮೆನ್ಷನ್ ಲೈನ್ನ ಮೇಲೆ ಎಕ್ಸಾಕ್ಟ್ ಸೆಂಟರ್ಗೆ ಬರೀರಿ. ಹಾಗೆ ಸೈಡ್ಯೂನಲ್ಲೂ ಅಷ್ಟೇ ಡೈಮೆನ್ಷನ್ ಹ್ಯಾರೆಡ್ಸ್ ಲೈನ್ನ ಹಾಕಿ ಇಲ್ಲಿ ಡೈಮೆನ್ಷನ್ ಫಿಗರ್ನ ಡೈಮೆನ್ಷನ್ ಲೈನ್ ಮೇಲೆ ಎಕ್ಸಾಕ್ಟ್ ಸೆಂಟರ್ಗೆ ಬರೀರಿ. ನೆಕ್ಸ್ಟ್ 20 ಇದೆ, ಇಲ್ಲಿ ನೀವು ಸೈಡ್ಯೂನಲ್ಲಿ ತೋರಿಸಿದ್ರೆ ಸಾಕು. 10 mm ಗ್ಯಾಪ್ನ ಬಿಟ್ಟು ಪ್ಯಾರ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ಡೈಮೆನ್ಷನ್ ಬಂದು ನಿಮಗೆ 20 mm ಇರುತ್ತೆ, ಈ ಡೈಮೆನ್ಷನ್ ಬಂದುಬಿಟ್ಟು 40 mm ಇದೆ, ಟೋಟಲಿ 60 mm ಆಯಿತು. ನೆಕ್ಸ್ಟ್ ನಾವು ಇಲ್ಲಿ ಎರಡು ಡೈಮೆನ್ಷನ್ಗಳನ್ನ ತೋರಿಸ್ಬೇಕಾಗತ್ತೆ ಟಾಪ್ ವ್ಯೂನಲ್ಲಿ. 10 mm ಗ್ಯಾಪ್ನ ಬಿಟ್ಬಿಟ್ಟು ಒಂದು ಪ್ಯಾರಲ್ ಆಗಿ ಡೈಮೆನ್ಷನ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಟಾಪ್ ಎಷ್ಟು ಲೆಂತ್ ಇದೆ ಅಷ್ಟು ಲೆಂತಲ್ಲಿ ಆರೇಡ್ಸ್ನ ಹಾಕ್ತಾ ಹೋಗಿ ಆಸ್ ಪರ್ ದ ಪ್ರಪೋರ್ಷನ್. ಟ್ವೆಂಟಿ, 30 mm, 20 mm ನೋಡಿ ಫಿನಿಷ್ ಆಯಿತು. ಇಲ್ಲಿ ಎಷ್ಟು ಡೈಮೆನ್ಷನ್ ವ್ಯಾಲ್ಯೂಸ್ಗಳಿದೆ ಅಷ್ಟು ವ್ಯಾಲ್ಯೂಸ್ ಮಾತ್ರ ನಾವು ಇಲ್ಲಿ ಬರೆದಿದ್ದೀವಿ. ಈಗ ಬೇಡವಾಗಿರೋದೆಲ್ಲ ಎರೇಸ್ ಮಾಡೋಣ, ಅಂದರೆ ಟ್ರಿಮ್ಮಿಂಗ್ ಮಾಡಿರ್ತಾರ ಎಲ್ಲ ಅಳಿಸ್ಬಿಡಿ. ನೀವು ಮಾರ್ಕ್ ಮಾಡ್ಕೊಂಡಿದ್ದು ಏನಿದೆ ಐಡೆಂಟಿಫೈ ಮಾರ್ಕ್ಸ್ ಎಲ್ಲ ಅಳಿಸ್ಬಿಟ್ಟು ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಸುತ್ತ ನೀವು ಇಲ್ಲಿ ಹ್ಯಾರೆಡ್ಸ್ನ ಬಿಟ್ಬಿಟ್ಟು ಒಂದು 5 mm ಗ್ಯಾಪ್ನ ಬಿಟ್ಟು, ಇಲ್ಲಿ ಹ್ಯಾರೆಡ್ಸ್ನ ಬಿಟ್ಟು ಒಂದು 5 mm ಗ್ಯಾಪ್ನ ಬಿಟ್ಬಿಟ್ಟು ಈ ರೀತಿ ಒಂದು ಸ್ಕೇಲ್ನ ಇಟ್ಕೊಂಡು ಅಥವಾ ಒಂದು ಸೆಟ್ ಸ್ಕ್ವೇರ್ನ ಇಟ್ಕೊಂಡು ನಿಮಗೆ ಬೇಕಾಗಿರೋ ಲೈನ್ಸ್ನ ಪ್ರೊಟೆಕ್ಟ್ ಮಾಡಿಕೊಂಡು ಅನ್ವಾಂಟೆಡ್ ಲೈನ್ಸ್ಗಳನ್ನೆಲ್ಲ ರಿಮೂವ್ ಮಾಡಿ. ಅರ್ಥ ಆಯ್ತಾ? ಈ ಕಡೆಯಿಂದಲೂ ಆಲ್ರೆಡಿ ಇದೆ, ಎಕ್ಸ್ಟ್ರಾ ಲೈನ್ಸ್ ಯಾವುದಿಲ್ಲ. ಎಕ್ಸ್ಟ್ರಾ ಲೈನ್ಸ್ ಏನಾದ್ರೂ ಇದ್ದರೆ ಅಳಿಸ್ಬಿಡಿ. 40-40 degree ಬೇಡ ಈಕೆ. ಓಕೆ, ಇದಿಷ್ಟು ಫಿನಿಷ್ ಆಯಿತು ಡ್ರಾಯಿಂಗು. ನೋಡಿ, ಇಷ್ಟಾದಮೇಲೆ ನೀವು ಇಲ್ಲಿ ಯೂಸ್ಗಳನ್ನ ಬರೀಬೇಕಾಗತ್ತೆ. ಎರಡು ಪ್ಯಾರಲ್ ಲೈನ್ಸ್ನ ಹಾಕ್ಕೊಳ್ಳಿ, ಎರಡು ಪ್ಯಾರಲ್ ಲೈನ್ನ ಹಾಕ್ಕೊಂಡು ನೀವು ನೀಟಾಗಿ ಲೆಟರಿಂಗ್ಸ್ ಆ್ಯಂಡ್ ನಂಬರ್ಸಿಂಗ್ ಮಾಡಬೇಕಾಗತ್ತೆ. ನಂಬರಿಂಗ್ ಆಗಿದೆ, ಲೆಟರಿಂಗ್ಸ್ ಮಾಡಬೇಕಾಗತ್ತೆ. ಎರಡು ಪ್ಯಾರಲ್ ಲೈನ್ಸ್ನ ಹಾಕ್ಕೊಂಡು ಒಂದು 5 mm ನೀವು ಇಲ್ಲಿ ಹೆಡಿಂಗ್ನ ಹಾಕಬೇಕಾಗತ್ತೆ. ನೋಡಿ, ಇದು ಫ್ರಂಟ್ ವ್ಯೂ, ಇದಕ್ಕೆ ಇನ್ನೊಂದು ಹೆಸರಿದೆ ಫ್ರಂಟ್ ವ್ಯೂಗೆ, ಎಲಿವೇಷನ್ ಅಂತಲೂ ಕರಿತೀವಿ. ಎನ್ನುತ್ತೀವಿ, ಅರ್ಥ ಆಗ್ತಿದೆಯಾ ನಿಮಗೆ? ಫ್ರಂಟ್ ವ್ಯೂ ಅಂತ ಕರಿತೀವಿ ಅಥವಾ ಎಲಿವೇಷನ್ ಅಂತಲೂ ಕರಿತೀವಿ. ಫ್ರಂಟ್ ಎಲಿವೇಷನ್, ಇಲ್ಲಿ ಬಂದು ಸೈಡ್ ವ್ಯೂ, ಇಲ್ಲಿ ಟಾಪ್ ವ್ಯೂ ಅಂತ ಕರಿತೀವಿ. ಈ ವ್ಯೂಗೆ ಟಾಪ್ ವ್ಯೂ ಅಂತ ಹೇಳ್ತೀವಿ ಅಥವಾ ಪ್ಲ್ಯಾನ್ ಅಂತಲೂ ಕರಿತೀವಿ. ಇನ್ನೊಂದು ಟೆಕ್ನಿಕಲ್ ನೇಮ್ ಬಂದು ಪ್ಲ್ಯಾನ್. ನೋಡಿ, ಎಷ್ಟು ಕ್ಲಿಯರ್ ಆಗಿದೆ, ಫಿನಿಷ್ ಆಗಿದೆ. ಇಲ್ಲಿ ಥಿಕ್ ಲೈನ್ಸ್ ಥಿನ್ ಲೈನ್ಸ್ ಮೋಸ್ಟ್ ಇಂಪಾರ್ಟೆಂಟು. ನಾನು ಏನೇನು ಲೈನ್ಸ್ಗಳನ್ನ ಡಾರ್ಕ್ ಮಾಡಿದ್ರೆ ಅಷ್ಟು ಮಾತ್ರ ಡಾರ್ಕ್ ಆಗಿರಬೇಕು, ಇನ್ನುಳಿದೆಲ್ಲ ಥಿನ್ ಲೈನ್ಸ್. ಕನ್ಸ್ಟ್ರಕ್ಷನ್ ಲೈನ್ಸ್ ದೂರದಿಂದ ನೋಡಿರಿ ಕಾಣಬಾರ್ದು, ಅಷ್ಟು ಥಿನ್ ಲೈನ್ಸ್ ಆಗಿರಬೇಕು ಕನ್ಸ್ಟ್ರಕ್ಷನ್ ಲೈನ್ಸ್. ಅಷ್ಟನ್ನು ಡ್ರಾ ಮಾಡಿಕೊಂಡು ನೀವು ಈ ಐಸೋಮೆಟ್ರಿಕ್ ಡ್ರಾಯಿಂಗ್ಗೆ ಈ 3 ವ್ಯೂಸ್ಗಳನ್ನ ಹಾಕಿ. ಇದು 3D ಡ್ರಾಯಿಂಗ್ಸ್ ಆಗಿರುತ್ತೆ, ಇದು 2D ಡ್ರಾಯಿಂಗ್ಸ್ ಆಗಿರುತ್ತೆ. ಇಲ್ಲಿ ನಮಗೆ ಥರ್ಡ್ ಆ್ಯಂಗಲ್ ಪ್ರೊಜೆಕ್ಷನಲ್ಲಿದೆ. ನೀವು ಇದನ್ನು ಫಸ್ಟ್ ಆ್ಯಂಗಲ್ ಪ್ರೊಜೆಕ್ಷನ್ ಮಾಡಬೇಕು ಅಂದರೆ ಈ ಕ್ವಾಡ್ರೆಂಟ್ಸ್, ಇದು ಫಸ್ಟ್ ಕ್ವಾಡ್ರೆಂಟ್, ಇದು ಸೆಕೆಂಡ್ ಕ್ವಾಡ್ರೆಂಟ್, ಇದು ಥರ್ಡ್ ಕ್ವಾಡ್ರೆಂಟ್, ಇದು ಫೋರ್ತ್ ಕ್ವಾಡ್ರೆಂಟ್ ಆಗಿರುತ್ತೆ, ಇಂಟರ್ಚೇಂಜ್ ಆಗುತ್ತೆ. ನೋಡಿ, ಈ 45 degree ಬಾಟಮಿಗೆ ಬರುತ್ತೆ ಥರ್ಡ್ ಫಸ್ಟ್ ಆ್ಯಂಗಲ್ ಪ್ರೊಜೆಕ್ಷನಲ್ಲಿ. ಈ ಫ್ರಂಟ್ ವ್ಯೂ ಟಾಪಿಗೆ ಹೋಗುತ್ತೆ, ಟಾಪ್ ವ್ಯೂ ಫ್ರಂಟಿಗೆ ಬರುತ್ತೆ, ಸೈಡ್ ವ್ಯೂ ಮೇಲೆ ಹೋಗುತ್ತೆ,
ಮತ್ತೆ ನೆಕ್ಸ್ಟ್ ಈ 45 ಡಿಗ್ರಿ ಆಪೋಸಿಟಿವ್ ಬರುತ್ತೆ. ಅರ್ಥ ಆಗ್ತಿದೆಯಾ? ಇದನ್ನೇ ನೆಕ್ಸ್ಟ್ ಸ್ಪೀಡಲ್ಲಿ ಹೇಳ್ಕೊಡ್ತೀನಿ, ಹೇಗೆ ಫಸ್ಟ್ ಆ್ಯಂಗಲ್ ಪ್ರೊಜೆಕ್ಷನ್ನ ಹಾಕೋದು ಅಂತ. ಈ ಡ್ರಾಯಿಂಗಿಗೆ ನಾವು ಥರ್ಡ್ ಆ್ಯಂಗಲ್ ಪ್ರೊಜೆಕ್ಷನ್ ಡ್ರಾಯಿಂಗ್ನ ಡ್ರಾ ಮಾಡಿ ತೋರಿಸಿದ್ದೀನಿ ನಿಮಗೆ. ಇದೇ ಡ್ರಾಯಿಂಗ್ನ ನಾನು ನೆಕ್ಸ್ಟ್ ಸ್ಪೀಡಲ್ಲಿ ತೋರಿಸ್ತೀನಿ. ಫಸ್ಟ್ ಆ್ಯಂಗಲ್ ಪ್ರೊಜೆಕ್ಷನಲ್ಲಿ ನಾವು ಹೇಗೆ ಡ್ರಾಯಿಂಗ್ನ ಹಾಕ್ತೀವಿ, ಈ ಕ್ವಾಡ್ರೆಂಟ್ಸ್ ಹೇಗೆ ಇಂಟರ್ಚೇಂಜಬಿಲಿಟಿ ಆಗುತ್ತೆ ಅಂತ ಹೇಳ್ಕೊಡ್ತೀನಿ. ಓಕೆ, ಗುಡ್ ಸ್ಟೂಡೆಂಟ್, ಫಿನಿಶ್ ಮಾಡ್ತೀನಿ.